ಓ ಸೋಲೆ, ಥ್ಯಾಂಕ್ ಯು. ಸೋಲಿಗೆ ಥ್ಯಾಂಕ್ಸ್ ಹೇಳಿದ್ಯಾಕೆ ಗೊತ್ತಾ? ಸೃಷ್ಟಿಯಲ್ಲಿ ಮನುಷ್ಯನು ಒಂದು ಜೀವಿ. ಸಂತೋಷವಾಗಿ ಸಮೃದ್ಧವಾಗಿ ಜೀವನ ನಡೆಸುವ ಸಲುವಾಗಿ ಹಲವಾರು ಧರ್ಮ ಗ್ರಂಥಗಳನ್ನು ಪಾಲನೆ ಮಾಡಿಕೊಂಡು ಸಾಗಲು ಪ್ರಯತ್ನಿಸುತ್ತಿದ್ದಾನೆ. ಯಾವುದು ಧರ್ಮ, ದೇವರು ಯಾರು, ಇದು ತಿಳಿಯುವುದರೊಳಗೆ ಆತನ ಆಯುಸ್ಸು ಮುಗಿದೇ ಹೋಗಿರುತ್ತದೆ. ಪ್ರಾಣಿ ಪಕ್ಷಿ ಮರಗಿಡಗಳಿಗೆ ಯಾವುದೇ ಧರ್ಮ ಗ್ರಂಥಗಳಿಲ್ಲವಾದರೂ ಅವು ನಿತ್ಯ ಸಂತೋಷದಿಂದ ಬದುಕುತ್ತಿವೆ. ಮನುಷ್ಯನಿಗೆ ಪ್ರತಿ ಕ್ಷಣವೂ ಖುಷಿ ಬೇಕು, ದುಃಖವಿರದ ಬದುಕು ಬೇಕು, ಸಂತುಷ್ಟಿಯ ಬದುಕನ್ನ ಅರಸುತ್ತಾನೆ. ಆದರೆ ದುಃಖವೇ ಸಂತೋಷಕ್ಕೆ ಮೂಲ ಎಂಬುದನ್ನೇ ಮರೆತಿದ್ದಾನೆ. ಎಲ್ಲರೂ ಗೆಲ್ಲಬೇಕೆಂದುಕೊಳ್ಳುತ್ತೇವೆ. ಕೆಲವರು ಪ್ರಯತ್ನಗಳಿಲ್ಲದೆ ಗೆಲ್ಲುವ ಬಯಕೆ ತೋರುತ್ತೇವೆ. ಇನ್ನು ಕೆಲವರು ಪ್ರಯತ್ನಗಳನ್ನ ಮಾಡಿ ಗೆಲುವು ನಿರೀಕ್ಷಿಸುತ್ತೇವೆ. ಉಳಿದವರು ಪ್ರಯತ್ನಗಳಲ್ಲಿಯೇ ಸಾಗುತ್ತಿರುತ್ತೇವೆ. ಪ್ರಯತ್ನಗಳಿಲ್ಲದೆ ಗೆಲುವು ಅಸಾಧ್ಯ. ಹಲವಾರು ಪ್ರಯತ್ನವೂ ಗೆಲುವಿನ ನಿರೀಕ್ಷೆಯಲ್ಲಿ ನಿರಾಸೆಯನ್ನು ತರಬಹುದು. ಗೆಲುವಿಗಾಗಿ ದಿನ ಎಣಿಸುವುದು, ಗೆಲುವು ನಮ್ಮ ನಿರೀಕ್ಷೆಗೆ ತಕ್ಕ ಹಾಗೆ ಎಸೆವಲೆಯದಿದ್ದಲ್ಲಿ ದುಃಖವು ನಮ್ಮನ್ನ ಆವರಿಸಿಕೊಳ್ಳುತ್ತದೆ. ಆದರೆ ಸತತ ಪ್ರಯತ್ನ ಮಾಡುವವರಿಗೆ ಗೆಲುವು ಸಂದಾಗ ಅದು ಸಂತೋಷವನ್ನು, ಸಂತೃಪ್ತಿಯನ್ನ ನೀಡುತ್ತದೆ. ಬರುವ ಸೋಲುಗಳನ್ನ ಸ್ವೀಕರಿಸಿ ಮತ್ತೆ ಪ್ರಯತ್ನ ಮಾಡುವ ಶ್ರಮಿಕರಿಗೆ ಗೆಲುವಂತೂ ಓಡೋಡಿ ಬರುತ್ತದೆ. ಗೆಲ್ಲುವವರೆಗೂ ನಮ್ಮ ಜೊತೆ ಯಾರು ನಿಲ್ಲೋದಿಲ್ಲ. ಹತ್ತಿರ ಸಂಬಂಧಿ, ಆಪ್ತ ಮಿತ್ರರೆಂದುಕೊಂಡವರು ದೂರವಾಗಿರುತ್ತಾರೆ. ಸೋಲು ಎಲ್ಲರನ್ನ ದೂರವಾಗಿಸುತ್ತದೆ. ಅದೇ ಗೆಲುವು ಹತ್ತಿರವನ್ನಾಗಿಸುತ್ತದೆ. ಸೋತಾಗ ಜೊತೆ ಇಲ್ಲದವರು ಗೆದ್ದಾಗ ಬಂದು ಜೊತೆಯಾಗುತ್ತಾರೆ. ಇವುಗಳೇ ಗೆಲುವು ಸಂಪಾದಿಸುವ ಸಂಬಂಧಗಳಾಗಿವೆ. ಬದುಕಿನಲ್ಲಿ ಅಸಮಾಧಾನಗಳು, ಅಪಮಾನಗಳು ಸಂಭವಿಸಿದಾಗ, ನಾನು ಕುಬ್ಜನಾದಾಗ, ಕುಗ್ಗಿ ಹೋದಾಗ, ನನ್ನೆಲ್ಲ ಪ್ರಯತ್ನಗಳು ವಿಫಲವಾದಾಗ ನನ್ನ ಅಸಹನೆಯಲ್ಲಿ ಆಪ್ತವಾದದ್ದು ಸೋಲೆ. ನನ್ನ ಹಿತೈಷಿಗಳೆನಿಸಿಕೊಂಡವರು ನನ್ನನ್ನು ಬಿಟ್ಟು ಸರಿದು ಹೋದಾಗ, ನನ್ನ ಆಪ್ತ ವಲಯವೇ ವಿಷದ ತಂತುಗಳಾದಾಗ, ಮೋಸ, ವಂಚನೆ, ಲೋಭಗಳ ಸುಳಿಯಲ್ಲಿ ಸಿಲುಕಿ ನನ್ನನ್ನು ನಾನು ಕಳೆದುಕೊಳ್ಳುವ ಹಂತಕ್ಕೆ ಬಿದ್ದಾಗ, ನನ್ನನ್ನು ನಾನೇ ದ್ವೇಷಿಸಿಕೊಂಡಾಗ, ನನ್ನ ಮೇಲೆ ನನಗೆ ಮುನಿಸಾದಾಗ ನನ್ನೊಂದಿಗೆ ಇದ್ದದ್ದು ಸೋಲೆ. ನನ್ನ ಹೃದಯ ಒಸರಿದ ಕಣ್ಣೀರು, ನನ್ನ ನೋವುಗಳ ಮುಲುಗು, ನನ್ನ ಕಷ್ಟಗಳ ಕೂಗು, ಎಲ್ಲ ಸಮಯದಲ್ಲಿ ಜೊತೆ ಇದ್ದು ಸ್ಥೈರ್ಯ ತುಂಬಿದ್ದು ಸೋಲು. ಒಂಟಿತನಕ್ಕೂ ಜೊತೆಯಾದಿದ್ದು ಸೋಲೆ. ಬದುಕಿನಲ್ಲಿ ಗೆಲುವುಗಳಿಲ್ಲದೆ ಸೋಲುಗಳಲ್ಲೇ ಕನಲಿದಾಗಲೆಲ್ಲ ಜೊತೆಯಾಗಿದ್ದು ಸಂತೈಸಿದ್ದು ಸೋಲೆ. ಸೋಲೆ ಗೆಲುವಿನ ಮೆಟ್ಟಿಲು ಎನ್ನುತ್ತಾರೆ. ಹಲವು ಸೋಲುಗಳನ್ನುಂಡು ಬದುಕು ಗೆಲುವಿಗೆ ಒಂದೊಂದೇ ಮೆಟ್ಟಿಲುಗಳನ್ನ ಜೋಡಿಸಿದೆ ಎಂದೇ ಅರ್ಥ. ಸೋತ ಸಮಯದಲ್ಲಿ ಜೊತೆಗೆ ನಿಂತಿದ್ದು ಸೋಲೆ. ಓ ಸೋಲೆ, ನೀನಿಲ್ಲದಿದ್ದರೆ ಗೆಲುವಿನ ಹಾದಿ ತಿಳಿಯಲು ಸಾಧ್ಯವಾಗುತ್ತಿರಲಿಲ್ಲ. ಓ ಸೋಲೆ, ಥ್ಯಾಂಕ್ ಯು. ಗೆಲ್ಲುವುದನ್ನ ಕಲಿಸಿಕೊಟ್ಟಿದ್ದಕ್ಕೆ, ವಿಜಯದ ಹಾದಿ ತೋರಿಸಿಕೊಟ್ಟಿದ್ದಕ್ಕೆ 101 ಧನ್ಯವಾದಗಳು ನಿನಗೆ. ನದಿಯ ಹಿಂದೆ ಸಾವಿರಾರು ಹಳ್ಳಗಳ ಪರಿಶ್ರಮ ಇರುತ್ತೆ, ಕೋಟ್ಯಾಂತರ ಮಳೆ ಹನಿಗಳ ಸಂಗಮ ಇರುತ್ತದೆ. ಹಾಗೆಯೇ ಒಬ್ಬ ಸಾರ್ಥಕ ವಿಜಯಶಾಲಿಯು 106 ಸವಾಲುಗಳ ಹಿಂದೆ 10 ಸೋಲುಗಳನ್ನು ಕಂಡು ಬಂದಿರುತ್ತಾನೆ. ಸೋಲದೆ ಗೆಲ್ಲುವುದಾಗುವುದಿಲ್ಲ. ಸೋತರೇನಂತೆ, ಸೋತ ಜಾಗದಲ್ಲೇ ಮತ್ತೆ ಗೆಲ್ಲುವೆ ಎನ್ನುವ ದೃಢ ವಿಶ್ವಾಸ ಬಂದಿದ್ದು, ಹೇ ಸೋಲೆ, ನೀನು ನನ್ನ ಜೀವನದಲ್ಲಿ ಬಂದ ಮೇಲೆ. ಬದುಕಿನುದ್ದಕ್ಕೂ ಜೊತೆಗೆ ಬಂದು ಕೈ ಹಿಡಿದು ಗೆಲುವಿನ ಕಡೆ ಕರೆದೊಯ್ಯುತ್ತಿರುವ ನನ್ನ ಸೋಲಿಗೆ ಅನಂತ ಧನ್ಯವಾದಗಳನ್ನು ಹೇಳಿ, ಗೆಲುವಿನ ಕಡೆ ಹೋಗುವ ಸಲುವಾಗಿಯೇ ಓ ಸೋಲೆ, ಥ್ಯಾಂಕ್ ಯು ಎಂಬ ಶೀರ್ಷಿಕೆಯಡಿ ಬದುಕಿನ ಹಲವಾರು ಅನುಭವಗಳನ್ನ, ಮನಸ್ಸಿನ ಭಾವನೆಗಳನ್ನ ನುಡಿಯ ಮೂಲಕ ನಿಮ್ಮ ಮುಂದೆ ಬಿಚ್ಚಿಡುತ್ತಿದ್ದೇನೆ. ಓ ಸೋಲೆ, ಥ್ಯಾಂಕ್ ಯು.